ಯಡಿಯೂರಪ್ಪನವ್ರ ಮನೆಗೆ ನನ್ನ ಮಗನ ಮದುವೆ ಇದೆ, ಏಪ್ರಿಲ್ 4, ಮೇ 19ಕ್ಕೆ ಬೆಂಗಳೂರಿನಲ್ಲಿ ರಿಸೆಪ್ಷನ್ ಇದೆ, ಜೂನ್ 2 ಮಂಡ್ಯ, ಎಲ್ಲ ನಮ್ಮ ಕ್ಷೇತ್ರ ಮಂಡ್ಯ ಜಿಲ್ಲೆಯ ಸ್ನೇಹಿತರಿಗೆ ಲೋಕಸಭಾ ಕೆಆರ್ ನಗರದಲ್ಲಿ ಸೇರಿದಂಗೆ ಬೈದಲ್ ಮಾಡ್ಕೊಂಡು ನಮ್ಮ ಸೊ ಎಲ್ರಿಗೂ 2 ಜೂನ್ 2 ಒಂದು ನಾಗಮಂಗಲದಲ್ಲಿ ಊಟ ಇಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಮದುವೆಗೆ ನಮ್ಮ ಮೊದಲಿಂದನೂ ಅವರ ನಮ್ಮ ಬಾಂಧವ್ಯ ಇದೆ, ರಾಜಕಾರಣ ಹೊರತುಪಡಿಸಿ ಸ್ನೇಹ ಇದೆ. ಅದಕ್ಕೋಸ್ಕರ ಬಿಜೆಪಿಯವರು ಈಗ ಸಾಕಷ್ಟು ಅಲ್ಲಿ ಗೊಂದಲ ಆಗಿದೆ, ಬರೀ JDS ಬಿಜೆಪಿ ಗೊಂದಲ ಆಗಿಲ್ಲ, ಬಿಜೆಪಿನಲ್ಲೇ ಸ್ವತಃ ಗೊಂದಲ ಆಗಿದೆ. ಒಂದ್ ಕಡೆ ಯಾರು ನಮ್ಮ ಮೈಸೂರಿನ ಪ್ರತಾಪ್ ಸಿಂಹ ಮೇಲ್ಗಡೆ ಹೇಳ್ತಕ್ಕಂಥದ್ದು ಒಂದು, ಒಳಗಡೆ ಎಲ್ರಿಗೂ ನೋವಾಗ್ತಕ್ಕಂಥದ್ದೊಂದು, ಹಾಗಾಗಿ ಅಲ್ಲೂ ವ್ಯತ್ಯಾಸ ಇದೆ. ಸದಾನಂದ ಗೌಡರನ್ನು ವ್ಯತ್ಯಾಸ ಆಗಿದೆ. ಬಹುಶಃ ಬಿಜೆಪಿನಲ್ಲಿ ಈ ಭಾಗದ ಹಳೆ ಮೈಸೂರಿನಲ್ಲಿ ಒಕ್ಕಲಿಗರನ್ನ ಬಹಳ ಕೆಟ್ಟದಾಗಿ ನಡೆಸ್ಕೊಂಡಿರ್ತಕ್ಕಂಥದ್ದು ಸಹ ನೋಡ್ಲಿಕ್ಕೆ ಸಾಧ್ಯ ಇದೆ. ಯಾಕೆ ಅಂದರೆ ಒಂದು ಶೋಭಾ ಕರಂದ್ಲಾಲ್ ಅವ್ರು ಬಿಟ್ಟರೆ ಬಹುಶಃ ಇನ್ನೊಂದು ಎಲ್ಲೋ ಇನ್ನೊಂದು ಕೊಟ್ಟಿದಾರಲ್ಲಪ್ಪ ಎಲ್ಲಪ್ಪ ಮಂಜುನಾಥ್ JDS ಇಂದ ಅಲ್ಲಿಗೆ ಹೋಗಿ ಅಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ. ಬಹುಶಃ ಬಿಜೆಪಿಯ ನಿಜವಾದಂಥ ಕ್ಯಾಂಡಿಡೇಟು ಒಂದೇ. ಇಡೀ ಇವತ್ತು ಹಳೆ ಮೈಸೂರಿನ 13 ಕಾನ್ಸ್ಟಿಟ್ಯೂನ್ಸಿನಲ್ಲಿ ಒಂದೇ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಒಕ್ಕಲಿಗರಿಗೆ. ಹಾಗಾಗಿ ಅದು ದೊಡ್ಡ ಗೊಂದಲದ ಮನೆಯಾಗಿದೆ. ಎರಡನೇದು ಜನತಾದಳಕ್ಕೂ ಸಹ ಸ್ವತಃ ಒಬ್ಬ ಡಾಕ್ಟರ್ನ, ಗೌರವಾನ್ವಿತ ಡಾಕ್ಟರ್ ಮಂಜುನಾಥ್ ಅವ್ರನ್ನ, ದೇವೇಗೌಡರ ಸ್ವಂತ ಅಳಿಮೈಯನ್ನ ಅವರ ಪಕ್ಷದಲ್ಲೇ ಚಿಹ್ನೆಯನ್ನ ತಗೊಳ್ಳದಲ್ಲೆ BJP ಚಿಹ್ನೆ ನಿಲ್ಲಿಸಿದ್ದಾರೆ ಅಂದ್ರೆ ಅವ್ರ ಪಕ್ಷದ ಬಗ್ಗೆ ಅವ್ರಿಗೇನೆ ಆತ್ಮವಿಶ್ವಾಸ ಕುಗ್ಗಿದೆ ಅನ್ನೋದು ಜನ ಮೀಡಿಯಾದವರು ನಮ್ಮೆಲ್ಲ ಸ್ನೇಹಿತರು ಮಾತನಾಡ್ತಾರೆ. ಧ್ಯಾನಕ್ಕೆ ಅಂತ ಹೇಳಿ ಅವರೇ ಹೇಳ್ಬೇಕು, ನನಗಂತೂ ಗೊತ್ತಿಲ್ಲ. ಅವ್ರ ಆತ್ಮವಿಶ್ವಾಸ ಕುಗ್ಗಿದೆಯಾ ಅವ್ರ ಪಕ್ಷದ ಚಿಹ್ನೆ ಅವ್ರ ಪಕ್ಷದ ಇದರಲ್ಲಿ ಅಥವಾ ಇಲ್ಲ ಬೇರೆ ಯಾವ್ದಾರ ಉದ್ದೇಶ ಇದೆಯಾ ಗೊತ್ತಿಲ್ಲ. ಸೊ ಒಬ್ಬ ಗೌರವಾನ್ವಿತ ಡಾಕ್ಟರ್ನ ಸ್ವಂತ ಮನೆಯವ್ರನ್ನ ಮಗ ಇಟ್ಟು ಅಳಿಮಯನು ಅಟ್ಟೆ. ಬಹುಶಃ ದೇವೇಗೌಡರಿಗೆ ಮಕ್ಕಳಿಗಿಂತ ಮಂಜುನಾಥ್ ಬಗ್ಗೆ ತುಂಬಾ ಅಪಾರವಾದಂತಹ ಪ್ರೀತಿ ವಿಶ್ವಾಸ ನಾವು ನೋಡಿದೀವಿ. ನಾವು ಜೊತೆಲಿದ್ದಾಗ್ಲೂ ಅವರನ್ನ ತಗೊಂಡೋಗಿ BJP ಚಿಹ್ನೆಯಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು ಒಂದು ರೀತಿ ವಿಪರ್ಯಾಸ. ಇವೆಲ್ಲವೂ ಸಹ ಮತ್ತು ಈಗ ಬಹುಶಃ ಕುಮಾರಸ್ವಾಮಿಯವರು ತಡಿಲಾರ್ದಲೆ ಬಹಳ ನೋವಿನಿಂದ ನಿನ್ನೆ ಮೊನ್ನೆ ಮಾಧ್ಯಮಕ್ಕೆ ಹೋಗಿದ್ದಾರೆ. ಈ ಚುನಾವಣೆ ಟೈಮ್ನಲ್ಲಿ ಅವರು ಹೋಗೋದೋ ಬಿಡೋದೋ ಹೇಳೋದೋ ಬೇಡವೋ ಅನ್ನೋ ತಡೆದು ಕೊನೆಗೆ ಅಂತಿಮವಾಗಿ ಅವರು ನೋವಿನ ಮಾತುಗಳನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ನನಗೆ ಎಲ್ಲೋ ಒಂದು ಕಡೆ ನೋವಾಗ್ತಾ ಇದೆ ಅನ್ನೋದನ್ನು ಅವ್ರು ಹೇಳದೇ ಇದ್ರು ಅವರ ಭಾವನೆಯಲ್ಲಿ ಅವ್ರನ್ನ ನೋಡಿದಾಗ ನಮ್ಗೆ ಅನ್ನಿಸುತ್ತೆ ಈ ಒಂದು ಅಲಯನ್ಸು ನನಗೆ ಅವ್ರಿಗೆ ಬಹುಶಃ ಸಮಾಧಾನ ತಂದಿಲ್ಲ ಅನ್ನೋದನ್ನು ನೀವು ನಾವೆಲ್ಲರೂ ನೋಡಬಹುದು. ಬಹುಶಃ ಅವರು ನಾವು ಹೇಳ್ಕೊಟ್ಟಿದ್ದು ಅಂತ ಕಾಣ್ತೀವಿ ಅಲ್ವಾ? ಕಾಂಗ್ರೆಸ್ ಅಲ್ಲಿ ಒಂದ್ಸಾರಿ 7 ಸೀಟನ್ನ ಅವ್ರಿಗೆ ಕೊಟ್ಟಿದ್ದಂಥದ್ದನ್ನ ಬಹುಶಃ ಈ ಸಂದರ್ಭದಲ್ಲಿ ನಾನು ನೆನೆಸ್ಲಿಕ್ಕೆ ಹೋಗ್ತೀನಿ. ಇವತ್ತು ಅವರು ಮಂಜುನಾಥ್ ಅವ್ರು BJP ಚಿಹ್ನೆಯಲ್ಲಿ ನಿಂತಿರೋದನ್ನು ಸೇರ್ಕೊಂಡು 3 ಅಂತ ಅನ್ಕಳಿ ನಿಮ್ ಸಮಾಧಾನಕ್ಕೆ ಸಮಾಧಾನ ಆಗದೆ ಇದ್ರೆ ಅಂತ ಯಾರೋ ಒಬ್ರು ಹೇಳ್ತಿದ್ರು ಅಂತ ನನ್ಗೆ ಮಾಧ್ಯಮ ಸ್ನೇಹಿತರು ಹೇಳಿದ್ರು. ಎರಡೇ ಅಂತ ಯಾಕಂತೀರಾ? ಸೊ ಇದು ಒಂದು ನಿಮ್ದೇ ಅಂತ ಅನ್ಕೊಂಬಿಟ್ರೆ ಅವಾಗ ನಿಮಗೂ ಸಮಾಧಾನ ಆಗುತ್ತೆ ಅಂತ. ಹಾಗಾಗಿ ಬಹುಶಃ ಸೊ ಈ ಪರಿಸ್ಥಿತಿಯನ್ನ ಅವ್ರು ಯಾವ ರೀತಿ ನಿಭಾಯಿಸ್ತಾರೆ, ಯಾವ ರೀತಿ ಅದನ್ನ ಸರಿಪಡಿಸ್ಕೋತಾರೆ, ಸೊ ಅಲಯನ್ಸ್ ಅನ್ನ ಅನ್ನೋದು ಒಂದ್ ಕಡೆ ಒಕ್ಕಲಿಗರಿಗೆ ಬಹಳ ಪ್ರಮುಖವಾಗಿ. ನಿನ್ನೆ ಯಾರೋ ಒಬ್ರು ನಂಗೆ ಫೋನ್ ಮಾಡಿದ್ರು, ಏನಣ್ಣ ಇದೆಂತ ದುರಂತಣ್ಣ, ನಾವೆಲ್ಲ ಜನತಾದಳ ಅಂತಿದ್ದವು, ನೀವು ಬಿಟ್ಟು ಹೋದಾಗ್ಲೂ ನಾವು ನಿಮ್ಮನ್ನ ಬೈಕೊಂಡು ನಿಮ್ಮನ್ನ 50,000 ಸೋರಿಸ್ತು, ಈ ಜಿಲ್ಲೆಯಲ್ಲಿ ಏನೋ ಕೆಲಸ ಮಾಡುವಂತ ಆಸೆ ಇದ್ರು ನಾವು ನಿಮ್ಮನ್ನ ತಿರಸ್ಕರಿಸ್ತು. ಈಗ ಏನ ಹಾಸನದಲ್ಲಿ ಪ್ರಜ್ವಲ್ ಅಂತೆ, ಅಲ್ಲಿ ಡಾಕ್ಟರ್ ಮಂಜುನಾಥ್ ಅವರಂತೆ, ಇಲ್ಲಿ ಏನೋ ಹುಡುಕ್ತಾ ಅವ್ರಂತೆ, ಅವ್ರ ಕುಟುಂಬದಲ್ಲಿ ಯಾರ ಇದು ಏನ ಜನತಾದಳದ ಪರಿಸ್ಥಿತಿ ಅಂತಿದ್ದೆ. ಅದು ಗೊತ್ತಿಲ್ಲಪ್ಪ ನಂಗೆ, ಜನತಾದಳಕ್ಕೆ ಜನತಾದಳದ ಯಜಮಾನರು ತೀರ್ಮಾನ ಮಾಡ್ಬೇಕು, ನನ್ನ ಹತ್ರ ಮಾತಾಡಿದ್ರೆ ಏನ್ ಪ್ರಯೋಜನ? ಹಾಗಾಗಿ